ನಾವು ಅಸೆಂಬ್ಲಿಂಗ್ ಆ್ಯಂಡ್ ಡಿಸೆಂಬ್ಲಿಂಗ್ ಆಫ್ BLDC ಮೋಟ್ರು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. BLDC ಮೋಟರ್ನ ಯಾವ ರೀತಿ ಓಪನ್ ಮಾಡಬೇಕು ಮತ್ತು ಅದ್ರ ಪಾರ್ಟ್ಸ್ ಐಡೆಂಟಿಫೈ ಮಾಡೋದು ಮತ್ತು ರೀಅಸೆಂಬಲ್ ಮಾಡೋದು BLDC ಮೋಟರ್ನ. ಇದನ್ನು ಮಾಡೋಕ್ಕೆ ನಮಗೆ ಏನೇನು ಟೂಲ್ಸ್ ಬೇಕು ಅಂತಂದರೆ ಒಂದು ಸ್ಪ್ಯಾನರ್ ಸೆಟ್ ಬೇಕು, ಆಮೇಲೆ ಹ್ಯಾಮರ್, ಅದನ್ನು ಕೀ ಸೆಟ್ ಬೇಕು, ಕಾಂಬಿನೇಷನ್ ಪ್ಲೇಯರ್ ಮತ್ತು ನೋಸ್ ಪ್ಲೇಯರ್, ಸ್ಕ್ರೂ ಡ್ರೈವರ್ ಸೆಟ್. ಈ ಇಷ್ಟು ಜೊತೆಗೆ ನಮಗೆ ಸೇಫ್ಟಿ ಕಿಟ್ ಬೇಕು. ಸೇಫ್ಟಿ ಕಿಟ್ ಅಂದರೆ ಪರ್ಸ್ನಲ್ ಇಕ್ವಿಪ್ಮೆಂಟ್ಸ್ಗಳು, ಈಗ ಗ್ಲೌಸು ಮತ್ತು ಹೆಲ್ಮೆಟ್ಟು, ಗಾಗಲ್ಸು, ಸೇಫ್ಟಿ ಶೂಸ್. ಫ್ರೆಂಡ್ಸ್, ಇವತ್ತು ನಾವು BLDC ಮೋಟ್ರನ್ನ ಡಿಸೆಂಬ್ಲಿಂಗ್ ಮಾಡ್ತಾಯಿದ್ದೀವಿ. ಫಸ್ಟು ಫ್ಯಾನ್ ಕವರ್ ಬಿಚ್ಕೋಬೇಕು. ಫ್ಯಾನ್ ಕವರ್ನ ನಾವು 7 ಸೈಜ್ ಸ್ಪ್ಯಾನರಿಂದ ಬಿಚ್ತಾಯಿದ್ದೀವಿ. ಇವಾಗ ಫ್ಯಾನ್ ಕ್ಯಾಪ್ ಬಿಚ್ಚಾಗಿದೆ, ಫ್ಯಾನ್ ಕವರು. ಇವಾಗ ನಾವು ಫ್ಯಾನ್ ಬ್ಲೇಡ್ ಬಿಚ್ಚಬೇಕಾಗಿದೆ. ಫ್ಯಾನ್ ಬ್ಲೇಡ್ ಬಿಚ್ಚೋಕ್ಕೆ 17ನೇ ನಂಬರ್ ಸ್ಪ್ಯಾನರ್ ಬೇಕು. ಫ್ರೆಂಡ್ಸ್, ಇವಾಗ ನಾವು ಫ್ರಂಟು ಫ್ರೀ ವೀಲ್ ಇದೆ, ಫ್ರೀ ವೀಲ್ ಬಿಚ್ಚಬೇಕು. ಫ್ರೀ ವೀಲ್ ಬಿಚ್ಚೋಕ್ಕೆ ನಮಗೆ 2 ಸೈಜ್ ಸ್ಪ್ಯಾನರ್ ಬೇಕು. ಫಸ್ಟು ಫ್ರಂಟು ಇಲ್ಲಿ ಇರೋ ಈ ಸೈಜು 19 ಸೈಜ್, ಇದು 19 ಸೈಜ್ ಸ್ಪ್ಯಾನರು. ಇಲ್ಲಿ ಒಳಗಡೆ ಸಾಫ್ಟ್ ಐತೆ, ಸಾಫ್ಟ್ ಲಾಕ್ ಮಾಡ್ಕೊಂಡು ನಾವು ಫ್ರೀ ವೀಲ್ ಬಿಚ್ಚಬೇಕಾಗುತ್ತೆ, ಇಲ್ಲಾಂದರೆ ಬಿಚ್ಚೋಕ್ಕಾಗಲ್ಲ. ಇದಕ್ಕೆ 17 ಸೈಜ್ದು ಸ್ಪ್ಯಾನರ್ ಬೇಕು. ಫ್ರೆಂಡ್ಸ್, ಈಗ ನಾವು ಮೋಟ್ರದ್ದು ಬಾಡಿ ಬಿಚ್ತಾ ಇದ್ದೀವಿ. ಬಾಡಿ ಬಿಚ್ಚೋಕ್ಕೆ ಒಂದು ಸೈಡ್ ಅಲಂಕಿ ಫಿಕ್ಸಿಂಗ್ ಐತೆ, ಒಂದು ಸೈಡು ಬೋಲ್ಟ್ ಸಿಸ್ಟಮ್ ಐತೆ. ಈಗ ನಾವು ಅಲಂಕಿ ಸೈಡ್ ಫಸ್ಟ್ ಬಿಚ್ತಾ ಇದ್ದೀವಿ. ಅಲಂಕಿಗೆ ಫಸ್ಟ್ 5 mm ಅಲಂಕಿ ತೊಗೊಂಡು ಬಿಚ್ತಾ ಇದ್ದೀವಿ. ಫ್ರೆಂಡ್ಸ್, ಇದು ಸ್ಟಾರ್ಟರ್ದು ವೈಂಡಿಂಗು. ಇದರಲ್ಲಿ ರೋಟರ್ ವೈಂಡಿಂಗು ಸುಧಾ ಬರುತ್ತೆ. ಇಲ್ಲಿ ಗ್ರೀನ್ ಕಲರ್ ಇದೆಯಲ್ಲ, ಗ್ರೀನ್ ಕಲರ್ ಇದು ಆಲಫೆಟ್ ಸೆನ್ಸರು. ಇದನ್ನ ನಾವು ಈ BLDC ಮೋಟ್ರಿಗೆ 3 ಫೇಸ್ ಕನೆಕ್ಷನ್ ಬರುತ್ತೆ. 3 ಫೇಸ್ ಕನೆಕ್ಷನಲ್ಲಿ 3 ಫೇಸನ್ನೇ ನಾವು ಆ್ಯಂಗಲ್ ತಿಳ್ಕೊಳ್ಳೋಕ್ಕೆ ಆಲಫೆಟ್ ಸೆನ್ಸರ್ನ ಯೂಸ್ ಮಾಡ್ತೀವಿ. ಈ ಆಲಫೆಟ್ ಸೆನ್ಸರ್ನ ಫೇಸ್ಗಳನ್ನ ಕಂಡುಹಿಡಿಯೋಕ್ಕೆ ಯೆಲ್ಲೋ, ಗ್ರೀನ್, ಬ್ಲೂನ ಫೇಸ್ಗಳನ್ನ ನಾವು ಕಲರಲ್ಲಿ ಯೆಲ್ಲೋ ಬ್ಲೂ ಗ್ರೀನಲ್ಲಿ ನಾವು ಮೆಜರ್ ಮಾಡ್ತೀವಿ. ಮತ್ತು ರೆಡ್ಡು ಮತ್ತು ಬ್ಲ್ಯಾಕು ಆಲಫೆಟ್ ಸೆನ್ಸರ್ಗೆ ಸಪ್ಲೈ ಬರೋಕ್ಕೆ ಯೂಸ್ ಮಾಡಿದ್ದೀವಿ. ಇದು ಬಂದು ಸಪ್ಲೈ ಕೇಬಲು. ಇದು ಕಂಟ್ರೋಲರ್ಗೆ ಮೋಟರ್ ಫೇಸ್ನ ಕಂಟ್ರೋಲರ್ಗೆ ಕನೆಕ್ಷನ್ ಕೊಡೋದು. ಇದು ಆಲಫೆಟ್ ಸೆನ್ಸರ್ ಕನೆಕ್ಷನ್ ಕೊಡೋದು. ಇದಾದಮೇಲೆ ಮೋಟರ್ನ ಔಟ್ ಆಫ್ ಬಾಡಿನ ನಾವು ಯೋಕ್ ಅಂತ ಕರಿತೀವಿ. ಇದು BLDC ಮೋಟರ್ನ ಕೂಲಿಂಗ್ ಫ್ಯಾನು. ಇದು BLDC ಮೋಟರ್ ಅತಿ ಹೆಚ್ಚಾಗಿ ರನ್ ಆದಾಗ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಅದನ್ನ ಆಚೆ ಹಾಕೋಕ್ಕೋಸ್ಕರ ಈ ಕೂಲಿಂಗ್ ಫ್ಯಾನ್ನ ಯೂಸ್ ಮಾಡ್ತೀವಿ. ಮತ್ತು ಇದನ್ನ ಸೇಫ್ಟಿ ಪ್ರೊಟೆಕ್ಟ್ ಮಾಡೋಕ್ಕೆ ಇದನ್ನ ನಾವು ಫ್ಯಾನ್ ಕವರ್ನ ಯೂಸ್ ಮಾಡ್ತಿದ್ದೀವಿ. ಇದನ್ನು ಬಂದ್ಬಿಟ್ಟು ಸ್ಟೇಟರ್ ಅಂತ ಹೇಳ್ತೀವಿ. ಇದರಲ್ಲಿ ಬೇರೆ ಸ್ಟೇಟರ್ಗಳಲ್ಲಿ ವೈಂಡಿಂಗ್ ಯೂಸ್ ಮಾಡಿರ್ತೀವಿ, ಇದರಲ್ಲಿ ಪರ್ಮನೆಂಟ್ ಮ್ಯಾಗ್ನೆಟ್ ಯೂಸ್ ಮಾಡಿದ್ದೀವಿ.
ಇದು ಎರಡು ಸೈಡಲ್ಲೂ ಬಂದ್ಬಿಟ್ಟು ರೊಟೇಟ್ ಆಗೋದಕ್ಕೋಸ್ಕರ ಬೇರಿಂಗ್ಸ್ ಯೂಸ್ ಮಾಡಿದ್ದೀವಿ. ಇದನ್ನು ಸ್ಟೇಟರ್ ವೈಂಡಿಂಗ್ ಒಳಗಡೆ ಹಾಕ್ತೀವಿ. ಇದು ಕಾಣ್ತೈತಲ್ಲ, ಇದೆಲ್ಲ ಗೇರು. ಸ್ಪೀಡ್ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಈ ಗೇರ್ ಯೂಸ್ ಮಾಡ್ತೀವಿ ನಾವು ಇದರಲ್ಲಿ. BLDC ಮೋಟಾರ್ನ ನಾವು ಡಿಸೇಬಲ್ ಮಾಡಿ ಪಾರ್ಟ್ಸ್ನೆಲ್ಲ ಐಡೆಂಟಿಫಿಕೇಷನ್ ಮಾಡಿ ಮತ್ತೆ ಅಸೆಂಬಲ್ ಮಾಡಿದ್ದೀವಿ. ಇದು BLDC ಮೋಟಾರ್.